ಲೆಕ್ಕಾಚಾರಗಳಂತೂ ಭಾಳ ಸ್ಪಷ್ಟವಾಗಿದ್ದಾವೆ. ಭಾರತೀಯ ಜನತಾ ಪಾರ್ಟಿಯನ್ನು ಈ ನನ್ನ ಕ್ಷೇತ್ರದಲ್ಲಿಯೂ ಸೇರಿದಂತೆ ನನ್ನ ಪ್ರಿಲಿಮಿನರಿ ಮಾಹಿತಿ ಪ್ರಕಾರವಾಗಿ ಎರಡನೇ ಇದರಲ್ಲಿ 14 ಸ್ಥಾನಗಳನ್ನು ನಾವು ಗೆಲ್ತೇವೆ. ಐತಿಹಾಸಿಕವಾದಂಥ ಒಂದು ರಿಸಲ್ಟು ಬರಲಿದೆ. ನಮ್ಮ ಕ್ಷೇತ್ರದಲ್ಲಿಯೂ ನಮಗೆ ಬಂದಿರುವಂಥ ಎಲ್ಲ ಮಾಹಿತಿಗಳ ಆಧಾರದ ಮೇಲೆ ಹೇಳೋದಾದ್ರೆ ಭಾಳ ಒಳ್ಳೆಯ ರಿಸಲ್ಟ್ ಆಗುತ್ತೆ. ನಮ್ಮದೇನು ಪ್ರತಿ ಸರ್ತೆ ಒಂದು ಜನಾರ್ದನನ ಆಶೀರ್ವಾದದಿಂದ ಮತ್ತು ದೇವರ ಆಶೀರ್ವಾದದಿಂದ ಏನು ಪ್ರತಿ ಸರ್ತೆ ನಮ್ಮದು ಓಟು ಅಂತರ ಜಾಸ್ತಿ ಆಗ್ತಾ ಹೋಗಿದೆ. ಓಟಿನ ಅಂತರ ಅದು ಈ ಸರ್ತೆನೂ ಜಾಸ್ತಿ ಆಗುತ್ತೆ ಅನ್ನೋದು ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ವಿಶ್ವಾಸದಲ್ಲಿ ಒಂದು ನಯ ಪೈಸಾದಷ್ಟು ಕೊರತೆ ಇಲ್ಲ. ಮತ್ತು ಜನ ನಮ್ಮ ಕಾರ್ಯಕರ್ತರು ಭಾಳ ಸಹಕರಿಸಿದ್ದಾರೆ. ಮತ್ತು ಮಾಧ್ಯಮದವರು ನೀವು ಭಾಳ ಅನೇಕ ಸರ್ತೆ ನಾವು ಗಡ್ಬಡಿಯಲ್ಲಿ ನಿಮಗೆ ನಿಮ್ಮ ಕರ್ತವ್ಯವನ್ನು ನೀವು ಮಾಡಲಿಕ್ಕೆ ನೀವು ಬೈಟ್ ಕೇಳಲಿಕ್ಕೆ ಬಂದಾಗ ನಮ್ಮ ಗಡ್ಬಡಿಯಲ್ಲಿ ನಾವು ಕೊಟ್ಟಿಲ್ಲ, ನೀವು ಕಾಯ್ದಿದ್ದೀರಿ. ಅನೇಕ ಈ ರೀತಿ ಘಟನೆಗಳಾಗಿದ್ದಾವೆ. ಅದರ ನೀವು ಭಾಳ ಸದ್ಭಾವನೆಯಿಂದ ನಮ್ಮೆಲ್ಲರ ಜೊತೆಗೆ ವರ್ತಿಸಿದ್ದೀರಿ. ಅದಕ್ಕೆ ನಿಮಗೂ ಧನ್ಯವಾದ. ಒಟ್ಟಾರೆ ಚುನಾವಣೆ ಈ ಸರ್ತಿ ಸುದೀರ್ಘವಾಗಾಯಿತು. ಸುದೀರ್ಘವಾದ್ರಿಂದ ಸ್ವಲ್ಪ ಜಾಸ್ತಿ ಏನಂತಾರೆ ಅದಕ್ಕೆ, ಭಾಳ ಸುದೀರ್ಘವಾಗಿ ಓಡಿದಾಗ ದಣಿವಾಗುತ್ತಲ್ಲ, ಹಾಗಾಗಿದೆ, ಇಲ್ಲ ಅಂತಲ್ಲ. ಆದರೆ ಎಕ್ಸಾಸ್ಟ್ ಆಗಿಲ್ಲ. ನಿನ್ನೆನೂ ರಾತ್ರಿ 9-9:30 10 ಗಂಟೆವರೆಗೆ ಅನೇಕರು ಭೇಟಿ ಮಾಡಿದರು. ಎಲ್ಲರನ್ನೂ ಭೇಟಿ ಮಾಡಿದೆ ನಾನು. ಹಾಗಾಗಿ ಭಾಳ ನಗನಗ್ತಾನೆ ಚುನಾವಣೆ ಆಗಿದೆ. ಅದು ಬಿಟ್ಟು ಉಳಿದಿದ್ದೆಲ್ಲ ಚೆನ್ನಾಗಾಗಿದೆ. ಆ ಥರ ಏನು ಇದರಲ್ಲಿ ಪ್ರಚಾರಕ್ಕಿಂತ ಅಪಪ್ರಚಾರ ಜಾಸ್ತಿ ಆಯಿತು. ಪ್ರಚಾರ ಮಾಡಲಿಲ್ಲ, ಜನ ಅಪಪ್ರಚಾರ ಮಾಡಿದರು. ಮತ್ತು ಕಾಂಗ್ರೆಸ್ ಪಾರ್ಟಿ ನೇರವಾಗಿ ಅಪಪ್ರಚಾರವನ್ನು ಮಾಡ್ತು ಮತ್ತು ಬೇರೆ ಬೇರೆ ರೀತಿಯಿಂದ ಅಪಪ್ರಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಸಹಜವಾಗಿದೆ. ಯಾವಾಗ ನೇರವಾಗಿ ಸೋಲಿಸಲಿಕ್ಕಾಗೋದಿಲ್ಲ ಆವಾಗ. ಮತ್ತು ಈ ನಮ್ಮದು ನೀವು ಗಮನಿಸಿರಬೇಕು, ಒಂದು ಕಾಂಗ್ರೆಸ್ದವರು SC ST ರಿಸರ್ವೇಷನನ್ನು ರದ್ದು ಮಾಡ್ತೀವಿ ಅಂತ ತಿಳ್ಕೊಂಡು ಒಂದು ಫೇಕ್ ವಿಡಿಯೋ ಬಿಟ್ಟು ನೀವು ನೋಡಿರ್ಬೇಕು. ಅಂದರೆ ಇವೆಲ್ಲ ಯಾವಾಗ ತಮಗೆ ನೇರವಾಗಿ ಗೆಲ್ಲಲಿಕ್ಕಾಗೋದಿಲ್ಲ, ಈ ರೀತಿ ಅನೇಕ ತಂತ್ರಗಳು ಮಾಡಿದರೂ ನಾವು ಸಹನೆ ಮಾಡ್ಬೋದು. ಷಡ್ಯಂತ್ರಗಳನ್ನ ಮಾಡಿರೋದು ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದಲ್ಲ. ಅದನ್ನು ಮಾಡಿದ್ದಾರೆ, ಅವನು ಎದುರಿಸಬೇಕಾಗತ್ತೆ. ಪ್ರತಿ ಬಾರಿಗೆ ಹೋಲಿಸಿದಲ್ಲಿ ಈ ಬಾರಿ ತಮ್ಮ ವಿರುದ್ಧ ಈ ಥರದ್ದೊಂದು ದೊಡ್ಡ ಷಡ್ಯಂತ್ರಗಳು ಅಥವಾ ಈ ಥರದ್ದು ನಡೆದು ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಡೀತಂತ. ಹೌದು, ನಡೆದು. ಆದರೆ ಜನ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ನನಗೆ ಸ್ಪಷ್ಟವಾಗಿ ನಂಬಿಕೆ ಇದೆ. ಯಾಕೆಂದರೆ ನಾನು ದಿಲ್ಲಿಯಲ್ಲಿದ್ದರೂ ಸಹಿತ ಇವತ್ತಿನವರೆಗೆ